ಹೊಸಕೋಟೆಯ ಮಾಜಿ ಶಾಸಕ ಐವಾನ್ ನಗ್ಲಿ ಅವರು ನಿರ್ಮಿಸುತ್ತಿರುವ ಸೆಪ್ಟೆಂಬರ್ 13 ಎಂಬ ಕನ್ನಡ ಚಿತ್ರೀಕರಣದ ಚಿತ್ರಕ್ಕೆ ಸಂಸದ ಎಸ್ ಮುನಿಸ್ವಾಮಿ ಅವರು ಚಾಲನೆ ನೀಡಿದ್ದಾರೆ ಮುಳಬಾಗಿಲು ತಾಲೂಕಿನ ಗಡಿ ಭಾಗದ ಗೋಕುಂಟೆ ಗ್ರಾಮದಲ್ಲಿ ನರ್ಸ್ಗಳ ಜೀವನ ಆಧಾರಿತ ಕನ್ನಡ ಸಿನಿಮಾ ಚಿತ್ರೀಕರಣಕ್ಕೆ ಚಾಲನೆ ನೀಡಿ ಮಾತನಾಡಿ ಕೋವಿಡ್ ಸಮಯದಲ್ಲಿ ನರ್ಸ್ಗಳ ಶ್ರಮ ಬಹಳ ಅಮೂಲ್ಯವಾದದ್ದು ಇಂತಹ ಸಿನಿಮಾಗಳನ್ನು ನಾಡಿನ ಜನತೆ ಪ್ರೋತ್ಸಾಹ ನೀಡಬೇಕು ಎಂದು ತಿಳಿಸಿದ್ದಾರೆ ಈ ದೇಶದಲ್ಲಿ ನರ್ಸ್ ಕೋರ್ಸ್ ಮಾಡಿ ನಂತರ ಪರದೇಶದಲ್ಲಿ ಸೇವೆ ನೀಡುತ್ತಿರುವುದು ಸರಿಯಲ್ಲ ಮೊದಲು ದೇಶದ ಋಣ ತೀರಿಸಲು ಗ್ರಾಮಾಂತರ ಭಾಗದಲ್ಲಿ ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನಂತರ ಬೇರೆ ದೇಶಗಳಲ್ಲಿ ಹೋಗಿ ಸೇವೆ ಮಾಡಿ ಎಂದು ಸಂಸದ ಮುನಿಸ್ವಾಮಿ ಅವರು ನರ್ಸ್ಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ನಮ್ಮ ನರ್ಸ್ಗಳಿಗೆ ಸಂಬಂಧಪಟ್ಟಂತ ಸ್ಟೋರಿ ಅಂತ ಹೇಳಿದಾದ್ಮೇಲೆ ಈ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನರ್ಸ್ಗಳು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಬಂದಿದ್ದನ್ನು ಗೊತ್ತಿರೋದು ನಿಮಗೆಲ್ಲರಿಗೂ ಗೊತ್ತು ನಾವೊಂದು ಕೋವಿಡ್ ಕೇರ್ ಸೆಂಟರ್ಗೆ ಹೋದಾಗ ಮತ್ತೆ ಕೋವಿಡ್ ಪೇಷಂಟ್ಗಳನ್ನ ಹಾಕಿರ್ತಕ್ಕಂತ ಐಸಿಯು ಸೆಂಟರ್ಗೆ ಹೋದಾಗ ಯಾವ ರೀತಿ ಆ ನರ್ಸ್ಗಳು ಕಷ್ಟ ಬೀಳ್ತಾ ಇದ್ರು ಆ ಪಿ ಪಿ ಕಿಟ್ ಹಾಕ್ಕೊಂಡು ಯಾವ ರೀತಿ ನಮ್ಮ ಜನರ ಪ್ರಾಣ ಮತ್ತೆ ಆರೋಗ್ಯನ ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದನ್ನೆಲ್ಲ ನಾವು ಗಮನಿಸಿದ್ದೀವಿ ಅದರ ಆಧಾರಿತವಾಗಿ ಇವತ್ತು ನಮ್ಮ ಮಾಜಿ ಶಾಸಕರು ಐವಾನ್ ನಗ್ಲಿ ಅವರು ಫಿಲಮ್ ಏನು ತೆಗಿತಾ ಇದ್ದಾರೆ ಇವರಿಗೆಲ್ಲ ಒಳ್ಳೇದು ಮಾಡಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನರ್ಸ್ಗಳು ತುಂಬ ಜನ ನಮ್ಮ ದೇಶದಲ್ಲಿ ನರ್ಸಿಂಗ್ ಮುಗಿಸ್ಕೊಂಡು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೇಶಗಳಿಗೂ ಹೋಗಿ ಅಲ್ಲಿ ಸರ್ವಿಸ್ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಮೊದಲನೇದಾಗಿ ನರ್ಸ್ಗಳಿಗೆ ಹೇಳೋಂಥದ್ದು ಏನಂದರೆ ಇಲ್ಲಿ ನೀವು ಕೋರ್ಸ್ ಕಂಪ್ಲೀಟ್ ಮಾಡಿದ್ದಾದಮೇಲೆ ಗ್ರಾಮಾಂತರಗಳಲ್ಲಿ ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡಿ ಇಲ್ಲಿ ಸರ್ವಿಸ್ ಮಾಡಿ ಈ ದೇಶ ನಿಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ನಿಮ್ಮ ಎಜುಕೇಷನ್ಗೆ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಯಾವ ರೀತಿ ನಿಮಗೆ ಸಹಾಯ ಮಾಡಿದೆ ಅದಕ್ಕೋಸ್ಕರ ದೇಶದ ಋಣ ತೀರಿಸೋಂಥ ಕೆಲಸ ಮಾಡಬೇಕು ಅದಾದಮೇಲೆ ಬೇರೆ ಬೇರೆ ದೇಶಗಳಿಗೆ ಹೋಗಬೇಕು ಇಲ್ಲಿ ನಾವು ಡಾಕ್ಟರ್ಗಳನ್ನು ಮತ್ತು ನರ್ಸ್ಗಳನ್ನು ಅದಕ್ಕೆ ಸಂಬಂಧಪಟ್ಟಂಥ ಆಶಾ ಕಾರ್ಯಕರ್ತರನ್ನ ಇವ್ರನ್ನೆಲ್ಲ ನಾವು ಕೋವಿಡ್ ಸಂದರ್ಭದಲ್ಲಿ ನಮ್ಮ ಹಲವಾರು ಮುಖಂಡರುಗಳೆಲ್ಲ ನಮ್ಮ ತಾಲೂಕು ಅಧ್ಯಕ್ಷರಿರ್ಬೋದು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಿರ್ಬೋದು ಎಲ್ಲ ಯುವಮೋರ್ಚೆ ಅವರಿರ್ಬೋದು ನಾವು ಮನೆ ಮನೆಗೂ ಹೋಗಿ ಊರೂರಿಗೆ ಹೋಗಿ ಆಹಾರದ ಕಿಟ್ಗಳನ್ನು ಕೊಡೋಂಥದ್ದು ಮತ್ತು ದಿನಸಿ ಕಿಟ್ಗಳನ್ನು ಕೊಡೋಂಥದ್ದು ಮತ್ತು ಮೆಡಿಸನ್ನು ಮತ್ತು ವ್ಯಾಕ್ಸಿನ್ ಹಾಕ್ಸೋಂಥ ಕೆಲಸ ಈ ಆಶಾ ಕಾರ್ಯಕರ್ತರಿಂದ ಹಿಡಿದು ನರ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು ಯಾವ ಮನೆಯಲ್ಲಿ ಯಾರು ಪೇಷೆಂಟ್ಗಳಿದ್ದಾರೆ ಯಾರು ಜ್ವರ ಇದೆ ಯಾರಿಗೆ ವ್ಯಾಕ್ಸಿನ್ ಹಾಕ್ಸ್ಬೇಕು ಅಂತೇಳಿ ಇದನ್ನೆಲ್ಲ ನೋಡಿದ್ದಾದ್ಮೇಲೆ ನಾವು ಈ ಕೊರೋನಾ ಬಂದಿದ್ದಾದ್ಮೇಲೆ ನರ್ಸ್ಗಳ ಬಗ್ಗೆ ಹೆಚ್ಚಿಗೆ ಗೌರವ ಬರೋಕ್ಕೆ ಶುರುವಾಯಿತು ಇಡೀ ಪ್ರಪಂಚದಲ್ಲಿ ಆ ನಿಟ್ಟಿನಲ್ಲಿ ಇವತ್ತೇನು ಇವರು ನಮ್ಮ ಸೆಪ್ಟೆಂಬರ್ 13 ಅಂತೇಳಿ ಸಿನಿಮಾ ತೆಗಿತಾ ಇದ್ದಾರೆ ಇದರಲ್ಲಿ ಈ ಚಲನಚಿತ್ರದಲ್ಲಿ ಅಭಿನಯಿಸ್ತಾ ಇರ್ತಕ್ಕಂಥ ಎಲ್ಲ ನಟ ಮತ್ತು ನಟೆ ಇರೋದು ಆ ಭಗವಂತ ಒಳ್ಳೇದು ಮಾಡಲಿ ಮತ್ತು ಈ ಚಿತ್ರ ನಿರ್ಮಾಪಕರು ಮತ್ತು ಕ್ಯಾಮ್ರಾಮೇನು ಮತ್ತು ಇದರ ಟೆಕ್ನಿಕಲ್ ಟೀಮ್ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಈ ಚಿತ್ರ ಯಶಸ್ವಿ ಆಗಲಿ ಅಂತೇಳಿ ನಾನು ಈ ಮೂಲಕ ಆ ಭಗವಂತನ ಪ್ರಾರ್ಥಿಸ್ತೀನಿ